ಆತ್ಮ ಸಂತೃಪ್ತಿ ಕಾರ್ಯಕ್ರಮ ಇವುಗಳನ್ನು ವೀಕ್ಷಿಸುತ್ತಿರುವಂಥ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಅಮೂಲ್ಯವಾದ ನಾಮದಲ್ಲಿ ನಿಮಗೆ ನನ್ನ ವಂದನೆಗಳು. ನಾವು ಕಳೆದಂಥ ಅನೇಕ ಸಮಯಗಳ ಹಿಂದೆ ಸತ್ಯವೇದದಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಇರತಕ್ಕಂಥ ಒಂದು ಅತಿ ಚಿಕ್ಕದಾದಂಥ ಒಂದು ಪುಸ್ತಕ, ಇಬ್ರಿಯರಿಗೆ ಬರೆದ ಗ್ರಂಥ, ಅದರ ಹಿಂದುಗಡೆ ಇರತಕ್ಕಂಥ ಪುಸ್ತಕ, ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆವು. ಅದರಲ್ಲಿ ನಾವು ಸುಮಾರು ಐದರಿಂದ ಏಳು ವಚನಗಳವರೆಗೆ ಅಧ್ಯಯನ ಮಾಡಿ ಆಯಿತು. ನಾವು ಅದರ ಹಿನ್ನೆಲೆಯನ್ನು ನಾವು ಗಮನಿಸಿದ್ದೇವೆ. ಈ ಫಿಲೆಮೋನನಿಗೆ ಭಕ್ತನಾದಂಥ ಪೌಲನು ಪತ್ರವನ್ನು ಬರೆದ ಉದ್ದೇಶ ಏನು? ಫಿಲೆಮೋನನ ಮನೆಯಿಂದ ಓಡಿ ಹೋದಂಥ, ಅವನ ಮನೆಯಿಂದ ಕದ್ದುಕೊಂಡು ಓಡಿ ಹೋದ ಒನೇಸಿಮನು ಅದ್ಭುತವಾದಂಥ ರೀತಿಯಲ್ಲಿ ರಕ್ಷಣೆ ಅನುಭವಕ್ಕೆ ಬಂದು ಭಕ್ತನಾದಂಥ ಪೌಲನ ಜೊತೆಯಲ್ಲಿ ಆತ್ಮೀಕವಾದ ರೀತಿಯಲ್ಲಿ ಆತನು ಬೆಳೆದನು. ಮತ್ತು ಈವಾಗ ಭಕ್ತನಾದ ಪೌಲನು ಒನೇಸಿಮನನ್ನು, ನೀನು ನಿನ್ನ ಯಜಮಾನನ ಬಳಿಗೆ ಹಿಂದಕ್ಕೆ ಹೋಗಿ ನಿನ್ನ ತಪ್ಪನ್ನು ಒಪ್ಪಿಕೊಳ್ಳಬೇಕು ಮತ್ತು ಸರಿಪಡಿಸಿಕೊಳ್ಳಬೇಕು ಎಂಬಂಥ ಹಿನ್ನೆಲೆಯಲ್ಲಿ ಅವನ ಪರವಾಗಿ ಒಂದು ಪತ್ರವನ್ನು ಫಿಲೆಮೋನನಿಗೆ ಬರೆದನು. ಆ ಫಿಲೆಮೋನನ ಪತ್ರ ಈ ದಿವಸ ನಮ್ಮ ಮುಂದುಗಡೆ ಉಂಟು. ಈ ಪತ್ರದಲ್ಲಿ ಇರತಕ್ಕಂಥ ಬಹಳ ಅಮೂಲ್ಯವಾದಂಥ ಒಂದು ಬೋಧನೆ ಏನಂತ ಹೇಳಿದರೆ ಕ್ಷಮಾಪಣೆ. ನಾವು ಅದರ ಕುರಿತಾಗಿ ನಾವು ನಮ್ಮ ಧ್ಯಾನವನ್ನು ನಾವು ಮುಂದುವರಿಸೋಣ. ಇವತ್ತಿನ ದಿವಸದಲ್ಲಿ 8ನೇ ವಚನದಿಂದ 18ನೇ ವಚನದವರೆಗೆ ಇರುವಂಥ ಭಾಗವನ್ನು ನಾವು ಕಲಿಯಬೇಕಾಗಿದೆ. ನಾವು ಎಲ್ಲವನ್ನು ಓದಲಿಕ್ಕೆ ಹೋಗುವುದು ಬೇಡ, ಒಂದೊಂದು ಕೆಲವು ವಚನಗಳನ್ನು ಓದಿಕೊಳ್ಳೋಣ. ಮೊದಲನೇದಾಗಿ 8ನೇ ವಚನದಿಂದ 11ನೇ ವಚನದವರೆಗೆ ಓದ್ತೇನೆ. ಆದ ಕಾರಣ ನಿನಗೆ ಯುಕ್ತವಾದದ್ದನ್ನು ಆಜ್ಞಾಪಿಸುವುದಕ್ಕೆ ನನಗೆ ಕ್ರಿಸ್ತನಲ್ಲಿ ಪೂರಾ ಅಧಿಕಾರವಿದ್ದರೂ ಹಾಗೆ ಆಜ್ಞಾಪಿಸದೆ ಮುದುಕನು ಈಗ ಕ್ರಿಸ್ತ ಯೇಸುವಿನ ನಿಮಿತ್ತ ಸೆರೆಯವನೂ ಆಗಿರುವ ಈ ಪೌಲನೆಂಬ ನಾನು ಪ್ರೀತಿಯ ನಿಮಿತ್ತ ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನಾನು ಸೆರೆಯಲ್ಲಿ ಪಡೆದಿರುವ ನನ್ನ ಮಗನಾದ ಒನೇಸಿಮನ ವಿಷಯದಲ್ಲಿ ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ಅವನು ಮೊದಲು ನಿನಗೆ ಅಪ್ರಯೋಜಕನಾಗಿದ್ದನು, ಈಗ ನಿನಗೂ ನನಗೂ ಪ್ರಯೋಜಕನಾಗಿದ್ದಾನೆ. ಅವನು ನನಗೆ ಪ್ರಾಣದಂತಿದ್ದರೂ ಅವನನ್ನು ನಿನ್ನ ಬಳಿಗೆ ಹಿಂದಕ್ಕೆ ಕಳುಹಿಸಿಕೊಟ್ಟಿದ್ದೇನೆ. ನಾನು ಸುವಾರ್ತೆಯ ಆ ನಿಮಿತ್ತ ಸೆರೆಯಲ್ಲಿರಲಾಗಿ ನಿನಗೆ ಬದಲಾಗಿ ಅವನು ನನಗೆ ಉಪಚಾರ ಮಾಡುವಂತೆ ಅವನನ್ನು ನನ್ನ ಬಳಿಯಲ್ಲಿ ಇಟ್ಟುಕೊಳ್ಳಬೇಕೆಂದು ಯೋಚಿಸಿದ್ದೇನು ಎಂಬುದಾಗಿ ಅಲ್ಲಿ ಉಂಟು. ಆಂಗ್ಲ ಭಾಷೆಯಲ್ಲಿ ನಾನು ಅದನ್ನು ಓದ್ತೇನೆ. 8ನೇ ವಚನದಿಂದ ದ ಪ್ಲೀ ಫಾರ್ ಒನೇಸಿಮಸ್.
Therefore, though I might be very bold in Christ to command you what is fitting, yet for love's sake I rather appeal to you, being such a one as Paul, the aged, and now also a prisoner of Jesus Christ, to appeal to you for my son Onesimus, whom I have begotten while in my chains, who once was unprofitable to you, but now is profitable to you and to me. May God bless the words that we have read just now. ದೇವರ ಈ ವಾಕ್ಯ ಭಾಗಗಳನ್ನು ನಮಗೆ ಆಶೀರ್ವದಿಸಿ ಕೊಡಲಿ. ನಾವು ಆಲ್ದೋ ಇಟ್ ಈಸ್ ದ ಥೀಮ್ ಆಫ್ ದ ಲೆಟರ್ ಟು ಫೈಲಮನ್, ದ ವರ್ಡ್ ಫರ್ಗಿವ್ನೆಸ್ ಡಸ್ ನಾಟ್ ಅಪಿಯರ್ ಇನ್ ದ ಬುಕ್. ನಾನು ಆಗಲೇ ಪ್ರಾರಂಭ ಮಾಡುವಾಗ ಪೀಠಿಕಾ ರೂಪವಾಗಿ ನಾನು ಹೇಳಿದೆ, ಫಿಲೆಮೋನನಿಗೆ ಬರೆದಂತಹ ಪತ್ರದ ಒಂದು ಪ್ರಾಮುಖ್ಯವಾದಂತಹ ಹಿನ್ನೆಲೆ ಕ್ಷಮಾಪಣೆ. ಆದರೆ ನೀವು ಈ ಫಿಲೆಮೋನನ ಪತ್ರವನ್ನು ನೀವು ಓದುವಂಥ ವೇಳೆಯಲ್ಲಿ ಕ್ಷಮಾಪಣೆ ಎಂಬಂಥ ಒಂದು ಪದ ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟದ್ದನ್ನು ನಾವು ನೋಡುವುದಿಲ್ಲ. ವಿ ಆರ್ ನಾಟ್ ಸೀಯಿಂಗ್ ಎನಿ ವರ್ಡ್ ಕಾಲ್ಡ್ ಫರ್ಗಿವ್ನೆಸ್. ನೈದರ್ ಡಸ್ ದ ಆರ್ಟಿಕ್ಯುಲೇಷನ್ ಆಫ್ ಎನಿ ಡಾಕ್ಟ್ರೈನಲ್ ಪ್ರಿನ್ಸಿಪಲ್ಸ್ ದ್ಯಾಟ್ ವುಡ್ ಪ್ರೊವೈಡ್ ದ ಥಿಯೋಲಾಜಿಕಲ್ ಫೌಂಡೇಶನ್ ಫಾರ್ ಫರ್ಗಿವ್ನೆಸ್. ದೈವಶಾಸ್ತ್ರಕ್ಕೆ ಅನುಗುಣವಾದಂಥ ಯಾವುದೇ ಒಂದು ಮೂಲ ತತ್ವದ ಒಂದು ಬೋಧನೆ ಕ್ಷಮಾಪಣೆಯ ಬಗ್ಗೆ ಅಲ್ಲಿ ಉಲ್ಲೇಖವಾಗಿರುವುದನ್ನು ನಾವು ನೋಡುವುದಿಲ್ಲ. ಪಾಲ್ ಡಸ್ ನಾಟ್ ಅಪೀಲ್ ಟು ಲಾ ಆರ್ ಪ್ರಿನ್ಸಿಪಲ್ ಬಟ್ ಟು ಲವ್. ಭಕ್ತನಾದಂಥ ಪೌಲನು ಅಲ್ಲಿ ಯಾವುದೇ ಒಂದು ನಿಯಮಕ್ಕೆ ಅಥವಾ ಒಂದು ಅಪ್ಪಣೆಗೆ ಆತನು ತನ್ನ ಭಿನ್ನವನ್ನು ಮಾಡ್ತಾ ಇಲ್ಲ. ಆದರೆ ಆತನ ಭಿನ್ನ ಪ್ರೀತಿಯಿಂದ ಇರುವಂಥ ಭಿನ್ನ. ನೋಡಿ, 9ನೇ ವಚನದಲ್ಲಿ ನಾವು ಅದನ್ನು ಓದಿದ್ದೇವೆ. ಏನಂತ ಉಂಟಲ್ಲಿ, ನಾವೀಗ ಓದಿದಂಥ ವಚನ 9ನೇ ವಚನದಲ್ಲಿ, ಯಟ್ ಫಾರ್ ಲವ್ ಸೇಕ್ ಐ ರಾದರ್ ಅಪೀಲ್ ಟು ಯು. ಯಟ್ ಫಾರ್ ಲವ್ ಸೇಕ್, ನಾಟ್ ಬಿಕಾಸ್ ಆಫ್ ಲಾ. 9ನೇ ವಚನ ಏನಂತ ಉಂಟು? ಪ್ರೀತಿಯ ನಿಮಿತ್ತವಾಗಿ. ಪ್ರೀತಿಯ ನಿಮಿತ್ತವಾಗಿ ನಿನ್ನನ್ನು ನಾನು ಬೇಡಿಕೊಳ್ಳುತ್ತೇನೆ. ಪ್ರೀತಿಯ ನಿಮಿತ್ತವಾಗಿ ನಾನು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನೌ ಪಾಲ್ ಕುಡ್ ಡೂ ದ್ಯಾಟ್ ಸಿನ್ಸ್ ಹಿ ನ್ಯೂ ಫೈಲಮನ್ ಟು ಬಿ ಅ ಗಾಡ್ಲಿ ಸ್ಪಿರಿಚುವಲಿ ಮೆಚ್ಯೂರ್ ಮ್ಯಾನ್ ಹೂಸ್ ಹಾರ್ಟ್ ವಾಸ್ ರೈಟ್ ವಿತ್ ಗಾಡ್. ಪೌಲನು ಫಿಲೆಮೋನ್ನ ಜೊತೆಯಲ್ಲಿ ಈ ಮಾತುಗಳನ್ನು ಅವನಿಗೆ ಹೇಳಲಿಕ್ಕೆ ಸಾಧ್ಯತೆ ಇತ್ತು. ಯಾಕೆ ಅಂತ ಹೇಳಿದರೆ, ಪೌಲಿಗೆ ಚೆನ್ನಾಗಿ ಗೊತ್ತಿತ್ತು ಫಿಲೆಮೋನನು ಯಾರು. ಅವನೊಬ್ಬ ಆತ್ಮೀಕ ಮನುಷ್ಯನು, ಆತ್ಮೀಕವಾಗಿ ಒಂದು ಪ್ರಬುದ್ಧಮಾನಕ್ಕೆ ಬಂದಂಥ ಒಬ್ಬ ವ್ಯಕ್ತಿ ಆತನಾಗಿದ್ದಾನೆ ಎಂಬುದಾಗಿ. ನಾವು ಪಾಲ್ ಅಸ್ಯೂಮ್ಡ್ ದಟ್ ಫೈಲಮನ್ ನ್ಯೂ ದ ಬಿಬ್ಲಿಕಲ್ ಪ್ರಿನ್ಸಿಪಲ್ಸ್ ದ್ಯಾಟ್ ಲೀಡ್ ಕ್ರಿಶ್ಚಿಯನ್ಸ್ ಟು ಫಾರ್ಗಿವ್. ಕ್ರೈಸ್ತರು ಕ್ಷಮೆಗೆ ಅವರು ಆದ್ಯತೆಯನ್ನು ಕೊಡಬೇಕು ಎಂಬಂಥ ಈ ಒಂದು ಸರಳವಾದ ನಿಯಮ ಪೌಲನಿಗೆ ಚೆನ್ನಾಗಿ ಗೊತ್ತಿತ್ತು. ಯಾರಿಗೆ ಇದು ಗೊತ್ತುಂಟಂತೇಳಿ? ಫಿಲೆಮೋನನಿಗೆ ಇದು ಗೊತ್ತುಂಟು. ನಾನು ಯಾರಿಗೆ ಪತ್ರವನ್ನು ಬರೀತೇನಾ, ಆ ಫಿಲೆಮೋನನಿಗೆ ಈ ಒಂದು ಸತ್ಯವೇದದ ನಿಯಮ, ಸರಳವಾದಂಥ ಒಂದು ನಿಯಮ ಅವನಿಗೆ ಗೊತ್ತುಂಟು. ಆದ್ದರಿಂದ ಪೌಲನು ನಿಯಮ ಗೊತ್ತಿರುವವರಿಗೆ ನಿಯಮ ಕಲಿಸಲಿಕ್ಕೆ ಹೋಗುವುದಿಲ್ಲ. ಈಗ ನಿಯಮ ಗೊತ್ತಿರುವವರಿಗೆ ನಿಯಮದ ಪಾಠ ಅವನು ಮಾಡುವುದಿಲ್ಲ. ಆದ್ದರಿಂದ
ಕ್ಷಮಾಪಣೆ ಎಂಬ ಪದ ಅಲ್ಲಿ ಉಪಯೋಗಿಸಲ್ಪಟ್ಟದನ್ನು ನಾವು ನೋಡುವುದಿಲ್ಲ. ಯಾಕೆ? ಪಾಲ್ ಟುಕ್ ಇಟ್ ಟು ಬಿ ಗ್ರಾಂಟೆಡ್ ದಟ್ ಫೈಲಮನ್ ಹಿ ನ್ಯೂ ದ ವ್ಯಾಲ್ಯೂ ಆಫ್ ಫರ್ಗಿವ್ನೆಸ್ ಆ್ಯಂಡ್ ದ ಪ್ರಿನ್ಸಿಪಲ್ ಆಫ್ ಫರ್ಗಿವ್ನೆಸ್. ಪೌಲನಿಗೆ ಚೆನ್ನಾಗಿ ಗೊತ್ತಿತ್ತು, ಫಿಲೆಮೋನನಿಗೆ ಕ್ಷಮಾಪಣೆಯ ಆದ್ಯತೆ, ಅದರ ಒಂದು ಕ್ರಮ ಮತ್ತು ಅದರ ಶ್ರೇಷ್ಠತೆ ಮತ್ತು ಅದರ ಒಂದು ನಿಯಮ, ಅದು ಕ್ರೈಸ್ತ ನಿಯಮ ಎಂಬುದು ಅವನಿಗೆ ಗೊತ್ತುಂಟು ಎಂಬುದಾಗಿ ಯಾರಿಗೆ ಗೊತ್ತಿತ್ತು? ಪೌಲನಿಗೆ ಗೊತ್ತಿತ್ತು. ಆದುದರಿಂದ ಪೌಲನು ಇವಾಗ ಈ ಪತ್ರವನ್ನು ಬರೆಯುವಾಗ ಹಿ ಅಸ್ಯೂಮ್ಡ್ ದಟ್ ಫೈಲಮನ್ ನ್ಯೂ ದ ಬಿಬ್ಲಿಕಲ್ ಟ್ರೂತ್, ದೇವರ ವಾಕ್ಯದ ಸತ್ಯ ಫಿಲೆಮೋನನಿಗೆ ಗೊತ್ತುಂಟು ಎಂಬುದನ್ನು ಪೌಲನು ಆತನಿಗೆ ಖಚಿತವಾಗಿ ತಿಳಿದಿತ್ತು. ನೋಡಿ, ನಾವು ನಮ್ಮ ಮಕ್ಕಳು ಚಿಕ್ಕದಿರುವಾಗ ನಾವು ಅವರಿಗೊಂದು ಅಡ್ವೈಸ್ ಮಾಡ್ತೇವೆ, ದಾರಿಯಲ್ಲಿ ನೀನು ಹೇಗೆ ಹೋಗಬೇಕು, ನೀನು ನಡೆಯುವಾಗ ಯಾವ ಭಾಗದಲ್ಲಿ ನಡೆಯಬೇಕು, ಎಚ್ಚರವಾಗಿರಬೇಕು, ನೀನು ದಾರಿಯನ್ನು ದಾಟುವಾಗ ಯಾವ ರೀತಿಯಲ್ಲಿ ದಾಟಬೇಕು. ಮಕ್ಕಳು ನಮ್ಮ ಮನೆ ಬಿಟ್ಟು ಹೋಗುವಾಗ ನಾವು ಪದೇ ಪದೇ ಅವರ ಕಿವಿಯಲ್ಲಿ ಹೇಳ್ತೇವೆ, ನೋಡು ಮಗನೇ ಎಚ್ಚರಿಕೆ, ನಡ್ಕೊಂಡು ಹೋಗುವಾಗ ನೀನು ಹೀಗೆ ನಡ್ಕೊಂಡು ಹೋಗಬೇಕು, ದಾರಿ ದಾಟುವಾಗ ಹೀಗೆ ದಾಟಬೇಕು. ಅದೇ ನಮ್ಮ ಮಕ್ಕಳು ದೊಡ್ಡದಾದಾಗ ಈ ನಿಯಮವನ್ನು ನಾವು ಅವರಿಗೆ ಹೇಳ್ತಾ ಕೂತ್ಕೊಳ್ತೇವ? ನಿಮ್ಮ 20 ವರ್ಷದ ಒಬ್ಬ ಮಗನಿಗೆ, ನೋಡಪ್ಪ ನೀನು ದಾರಿಯಲ್ಲಿ ನಡೆಯುವಾಗ ಎಚ್ಚರಿಕೆ ಆಗಿರು, ನೀನು ಬಲಬಾದಿಯಲ್ಲಿ ಬಲಭಾಗದಲ್ಲಿ ನಡ್ಕೊಂಡು ಹೋಗಬೇಕು, ನೀನು ದಾರಿಯನ್ನು ದಾಟುವಾಗ ನೀನು ಹೀಗೆ ಎಚ್ಚರ ವಹಿಸಿ ದಾಟಬೇಕು ಎಂಬಂಥ ಬೋಧನೆ ಮಾಡಲಿಕ್ಕೆ ಹೋದರೆ ಆ 20 ವರ್ಷದ ಹುಡುಗ ಅಪ್ಪನನ್ನು ನೋಡಿ ಹೇಳ್ತಾನೆ, ಅಪ್ಪ ಏನಪ್ಪ ನೀನು ಚಿಕ್ಕ ಮಕ್ಕಳಿಗೆ ಬೋಧನೆ ಮಾಡುವ ಹಾಗೆ ನನಗೆ ದಾರಿಯ ನಿಯಮಗಳನ್ನು ಹೇಳ್ತೀಯಲ್ಲ, ನಾನು ಗೊತ್ತಿಲ್ವಾ ನನಗದು, ನನಗೆ ಗೊತ್ತಿಲ್ವಾ? ಹೌದು ನನಗೆ ಗೊತ್ತುಂಟು, ಮತ್ತೆ ಯಾಕೆ ನೀವು ಇದರ ವಿಷಯ ಬೋಧನೆ ಮಾಡ್ತಾ ಇದ್ದೀರಿ? ಆದ್ದರಿಂದ ಆತ್ಮೀಕ ಪ್ರಾಥಮಿಕ ಪಾಠಗಳನ್ನು ಕಲಿತವರಿಗೆ ಆ ಪಾಠಗಳ ಬೋಧನೆ ಮಾಡುವ ಅವಶ್ಯಕತೆ ಇಲ್ಲ. ಪೌಲನು ಚೆನ್ನಾಗಿ ಗೊತ್ತಿತ್ತು ಅವನಿಗೆ, ಫಿಲೆಮೋನನಿಗೆ ಕ್ಷಮಾಪಣೆ ಆದ್ಯತೆ, ಕ್ಷಮಾಪಣೆ ಅದು ಪ್ರಾಮುಖ್ಯ ಎಂಬಂಥ ಪಾಠ ಅದವನಿಗೆ ಗೊತ್ತುಂಟು. ಹಿ ನ್ಯೂ ಆಸ್ ಎ ಪ್ರಿನ್ಸಿಪಲ್ ಆಸ್ ಎ ಲಾ ಆಫ್ ಎ ಕ್ರಿಶ್ಚಿಯನ್ ಲೈಫ್. ಸೊ ಹಿ ವಾಸ್ ನಾಟ್ ಸೋ ಕೀನ್ ಟು ಗಿವ್ ಎ ಟೀಚಿಂಗ್ ಆನ್ ಫಾರ್ ಗಿವ್ನೆಸ್. ನೋಡ್ರಿ, ಅನೇಕ ಸಾರಿ ನಮ್ಮ ಜೀವನದಲ್ಲಿ ಬೇಕಾದದ್ದು ಮಾದರಿ, ನಮ್ಮ ಬೋಧನೆ ಅಲ್ಲ. ಯಾಕೆ ಅನೇಕ ಸಾರಿ ನಮ್ಮ ಕುಟುಂಬಗಳಲ್ಲಿ ನಮ್ಮ ಮಕ್ಕಳು ಸರಿಯಾದಂಥ ದಾರಿಯಲ್ಲಿ ಹೋಗದಿರಲಿಕ್ಕೆ ಕಾರಣ ಅವರಿಗೆ ನಾವು ಬೋಧನೆ ಮಾಡುವುದಿಲ್ವಾ? ಬೋಧನೆ ಮಾಡ್ತೇವೆ ನಾವು. ನನಗೆ ಗೊತ್ತಿರೋ ಮಟ್ಟಿಗೆ ಯಾವ ತಂದೆ ತಾಯಿಗಳು ತಮ್ಮ ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋಗಬೇಕು ಎಂಬುದಾಗಿ ಬೋಧನೆ ಮಾಡುವವರು ಯಾರೂ ಇಲ್ಲ. ನೀನು ಕುಡಿಬೇಕು, ನೀನು ಸಿಗರೇಟ್ ಇಳಿಬೇಕು, ನೀನು ಕೆಟ್ಟವರ ಸಹವಾಸ ಮಾಡಬೇಕು ಎಂಬುದಾಗಿ ಹೇಳುವ ಮೂರ್ಖ ತಂದೆ ತಾಯಿಗಳು ಯಾರೂ ಇರಲಿಕ್ಕಿಲ್ಲ. ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳು ಒಳ್ಳೆಯವರಾಗಿರಬೇಕು ಎಂಬುದಾಗಿ ಒಳ್ಳೆಯ ಬೋಧನೆ ಮಾಡ್ತಾರೆ. ಆದರೆ ಸಮಸ್ಯೆ ಏನು? ಬೋಧನೆ ಒಳ್ಳೆಯದಿದ್ದರೂ ಮಕ್ಕಳು ಕೆಟ್ಟ ಹಾದಿಗೆ ನಡೀತಾರೆ. ಕಾರಣ ಏನು? ಅನೇಕ ಸಾರಿ ಮಾದರಿ ಇಲ್ಲ, ಬೋಧನೆ ಉಂಟು ಮಾದರಿ ಇಲ್ಲ. ನನ್ನ ಪ್ರಿಯರೇ, ಇದೊಂದು ಎಂಥ ಅಮೂಲ್ಯವಾದಂಥ ಒಂದು ಪಾಠ. ನಮ್ಮ ಜೀವನದಲ್ಲಿ ಆತ್ಮೀಕ ಸತ್ಯಗಳು ನಮಗೆ ಗೊತ್ತಿರಬೇಕು, ಭಾಳ ಪ್ರಾಮುಖ್ಯ. ಆದರೆ
ಆ ಸತ್ಯಗಳನ್ನು ನಾವು ಬೇರೆಯವರಿಗೆ ಹೇಳುವಾಗ ನನ್ನ ನಮ್ಮ ಜೀವನದಲ್ಲಿ ಆ ಮಾದರಿ ಉಂಟ? ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಪಾಠ ಹೇಳುವ ಮೊದಲು ಆ ಮಾದರಿ ತಂದೆ ತಾಯಿಗಳಾದಂಥ ನಮ್ಮಲ್ಲಿ ಉಂಟ? ಬೋಧಕರು ಇತರರಿಗೆ ಪ್ರಸಂಗಿಸುವ ಮೊದಲು ನಿನ್ನ ನನ್ನ ಜೀವನದಲ್ಲಿ ಈ ಮಾದರಿ ಉಂಟ? ಎಲ್ಲಿಯವರೆಗೆ ಆ ಮಾದರಿಯನ್ನು ಜನರು ನೋಡುವುದಿಲ್ಲವ? ಎಲ್ಲಿಯವರೆಗೆ ಆ ಮಾದರಿಯನ್ನು ಜನರು ಅನುಭವಿಸುವುದಿಲ್ಲವ? ಅಲ್ಲಿಯವರೆಗೆ ನಮ್ಮ ಪಾಠ ಅದೊಂದು ಕಾನೂನಾಗಿರ್ತದೆ. ಕೇವಲ ಕಾನೂನಿನ ತಿಳುವಳಿಕೆ, ಮನುಷ್ಯನು ಸರಿಯಾದ ರೀತಿಯಲ್ಲಿ ನಡ್ಕೊಳ್ಬೇಕೆಂಬುದಾಗಿ ಅವನಿಗೆ ಪ್ರೇರೇಪಣೆ ಕೊಡುವುದಿಲ್ಲ. ಏನ ಭಯದಿಂದ ಅವನು ಕಾನೂನಿಗೆ ಒಳಗಾಗ್ಬೋದು. ಎಷ್ಟೋ ಸಾರಿ ನಾವು ಅದನ್ನು ಮಾಡ್ತೇವೆ. ನಮಗೆ ಗೊತ್ತುಂಟು, ಕಾನೂನಿನ ಪ್ರಕಾರವಾಗಿ ನಾವು ದಾರಿ ಮಧ್ಯದಲ್ಲಿ ಆ ರೆಡ್ ಲೈಟ್ ಬಂದರೆ ನಾವು ಮುಂದೆ ಹೋಗಬಾರ್ದಂತ. ನಮಗೆ ಕಾನೂನು ಗೊತ್ತುಂಟ ಇಲ್ವಾ? ಗೊತ್ತುಂಟು, ನನ್ನ ಕಣ್ಣಾರೆ ನೋಡಿದ್ದೇನೆ. ಆದರೆ ಆ ಸರ್ಕಲ್ನಲ್ಲಿ ಯಾವ ಪೊಲೀಸ್ನವರು ಇಲ್ಲದಿದ್ದರೆ ನಾವೇನು ಮಾಡ್ತೇವೆ? ಆಚೆ ಈಚೆ ನೋಡ್ತೇವೆ. ರೆಡ್ ಲೈಟ್ ಬಂದಿದೆ, ಪೊಲೀಸ್ ಮಾತ್ರ ಇಲ್ಲ, ಪರವಾಗಿಲ್ಲಪ್ಪ ಪೊಲೀಸ್ ಇಲ್ಲ ಅಂತ ಹೇಳಿ ನಾವೇನು ಮಾಡ್ತೇವೆ? ರೆಡ್ ಲೈಟ್ ಇದ್ದರೂ ಕೂಡ ಕ್ರಾಸ್ ಮಾಡಿ ದಾಟ್ತೇವೆ. ಕಾನೂನು ಗೊತ್ತಿಲ್ವ ನಮಗೆ? ಹಾಗಾದರೆ ಕಾನೂನು ಗೊತ್ತುಂಟು. ಕಾನೂನು ಗೊತ್ತಿದ್ದ ತಕ್ಷಣ ನಾನು ಕಾನೂನನ್ನು ಹಿಂಬಾಲಿಸಬೇಕು ಎಂಬಂಥ ಪ್ರೇರೇಪಣೆ ಅನೇಕರಿಗಿಲ್ಲ. ಭಕ್ತನಾದಂಥ ಪೌಲರು ಈ ಫಿಲೆಮೋನನಿಗೆ ಪತ್ರ ಬರೆಯುವಾಗ ಒಂದು ವಿಷಯ ನಾವು ಅದನ್ನು ಕಲಿತುಕೊಳ್ಬೇಕಿಲ್ಲಿ. ಕ್ಷಮಾಪಣೆ ವಿಚಾರವಾಗಿ ಇವಾಗ ಈ ಪತ್ರ ಬರೆಯಲ್ಪಟ್ಟದು. ನಾವಾಗಿರ್ತಿದ್ರೆ ಏನು ಮಾಡ್ತಿದ್ದೆವು? ಕ್ಷಮಾಪಣೆ ವಿಚಾರವಾದ ದೊಡ್ಡ ಬೋಧನೆ ಕೊಡ್ತಿದ್ದೆವು. ಆದರೆ ಭಕ್ತನಾದ ಪೌಲನು ಕ್ಷಮಾಪಣೆ ವಿಷಯ ಬೋಧನೆ ಕೊಡುವುದಕ್ಕೆ ಹೋಗ್ತಾ ಇಲ್ಲ. ಯಾಕೆ ಯಾಕೆ? ಭಾಳ ಸರಳವಾದಂಥ ಒಂದು ಸತ್ಯ ಏನಂತ ಹೇಳಿದ್ರೆ, ಪಾಲ್ ನ್ಯೂ ದಟ್ ಫೈಲಮನ್ ವಾಸ್ ಎ ಸ್ಪಿರಿಚುವಲಿ ಮೆಚ್ಯೂರ್ ಪರ್ಸನ್. ಹೀ ನ್ಯೂ ದ ವ್ಯಾಲ್ಯೂ ಆಫ್ ಫರ್ಗಿವ್ನೆಸ್. ಒಬ್ಬ ಮನುಷ್ಯನಿಗೆ ಅವನು ಕಾನೂನನ್ನು ಅನುಸರಿಸ್ತಾನೆ ಎಂಬುವಂಥ ಆ ಪ್ರಜ್ಞೆ ಇದ್ದರೆ ಆ ರೆಡ್ ಲೈಟ್ ಬರುವಾಗ ಅವನು ನಿಂತುಕೊಳ್ತಾನೆ. ಅಲ್ಲಿ ಪೊಲೀಸ್ನ ಅವಶ್ಯಕತೆ ಇಲ್ಲ. ಆದರೆ ಒಬ್ಬ ಮನುಷ್ಯನು ಕಾನೂನನ್ನು ಹಿಂಬಾಲಿಸಲಿಕ್ಕೆ ಮನಸ್ಸಿಲ್ಲದವನಾದರೆ, ಅವನು ಪೊಲೀಸ್ ಇದ್ದರೆ ಮಾತ್ರ ಅವನು ರೆಡ್ ಲೈಟ್ ಇದ್ದರೆ ನಿಲ್ತಾನೆ, ಇಲ್ಲದಿದ್ದರೆ ದಾಟ್ತಾನೆ. ಇದು ನಮ್ಮ ಕ್ರೈಸ್ತ ಜೀವನದಲ್ಲಿ ಸತ್ಯ ಹೌದಾ ಅಲ್ವಾ? ಅನೇಕ ಸಾರಿ ನಮ್ಮಲ್ಲಿ ಕೈಯಲ್ಲಿ ಬೈಬಲ್ ಉಂಟು, ದೇವರ ವಾಕ್ಯದ ಬೋಧನೆಗಳನ್ನು ಒಂದು ವೇಳೆ ಕೇಳಿದ್ದೇವೆ, ಅದನ್ನು ನಾವು ಕೇಳಿಸಿಕೊಂಡಿದ್ದೇವೆ. ಆದರೆ ಯಾಕೆ ಮಾಡುವುದಿಲ್ಲ? ಯಾಕೆ ನಾವು ಅದಕ್ಕೆ ವಿಧೇಯತೆಯನ್ನು ತೋರಿಸುವುದಿಲ್ಲ? ಯೇಸು ಕ್ರಿಸ್ತನಿಂದ ಮೂಲಕವಾಗಿ ನನಗೆ ರಕ್ಷಣೆ, ನನ್ನ ಪಾಪಗಳಿಗಾಗಿ ನಾನು ಮಾನಸಾಂತರ ಪಡಬೇಕು. ಒಂದು ವೇಳೆ ನಮಗೆ ಅದು ಕೇಳಿ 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 ಸಾಕಾಗೋಗಿದೆ. ಆದ್ದರಿಂದ ಇನ್ನೊಂದು ಸಾರಿ ಕೇಳುವಾಗ ನಾವು ಕೇಳಿದರೂ ಕೇಳಿಸಿಕೊಳ್ಳದ ಹಾಗೆ ವರ್ತನೆ ಮಾಡ್ತೇವೆ, ನಮ್ಮದೇ ಆದ ದಾರಿಯಲ್ಲಿ ನಡೀತೇವೆ. ನೋ, ದ್ಯಾಟ್ ಸ್ಪೀಕ್ಸ್ ಅಬೌಟ್ ಇಮ್ಮೆಚ್ಯೂರಿಟಿ. ಒಬ್ಬ ಮನುಷ್ಯ ಪೊಲೀಸ್ ಇಲ್ಲದೆ ರೆಡ್ ಲೈಟ್ನಲ್ಲಿ ದಾಟಿದ ಅಂತ ಹೇಳಿದರೆ ಅವನ ಪರಿಪಕ್ವತೆಗಿನ್ನು ಬಂದಿಲ್ಲ, ಕಾನೂನಿನ ಪರಿಪಕ್ವತೆಗೆ ಅವನು ಬಂದಿಲ್ಲ. ನನ್ನ ಪ್ರಿಯರೇ, ಈ ದಿವಸದಲ್ಲಿ ಇದು ಎಷ್ಟೋ ಸತ್ಯ ಎಂಬುದನ್ನು ನಾವು ಮರೆಯಬಾರದು. ಸೊ ಆದುದರಿಂದ ಈ ಹಿನ್ನೆಲೆಯಲ್ಲಿ ನಾವು ಕೆಲವು ವಿಷಯಗಳನ್ನು ನಾವು ಕಲಿತುಕೊಳ್ಳೋದು ಒಳ್ಳೆಯದು. ನಾವು ಅನೇಕ ಸಾರಿ ಎಲ್ಲರಿಗೂ ಈ ವಿಷಯ ಗೊತ್ತುಂಟು ಅಂತ ನಾವು ಸರಳವಾಗಿ ತಿಳ್ಕೊಂಡು ಬಿಡ್ತೇವೆ. ಕ್ಷಮಾಪಣೆ ವಿಚಾರದಲ್ಲಿ ನಾವು ಅದರ ವಿಷಯದಲ್ಲಿ ಬೈಬಲೆಲ್ಲ ಬೋಧಿಸ್ತದೆ ಎಂಬುದು ನನಗೆ ಗೊತ್ತುಂಟು ಅಂತ ನಿರ್ಣಯಿಸ್ತೇವೆ. ಆದರೆ ಕೆಲವು ಸಾರಿ ನಾವು ಎಣಿಸಿದ ಹಾಗೆ ನಾವು ತಿಳಿದಿರುವುದಿಲ್ಲ. ಕಾನೂನು ಗೊತ್ತುಂಟು ಅಂತ ಹೇಳ್ತೇವೆ,
ಆದರೆ ಕಾನೂನಿನ ಸರಿಯಾದ ಪ್ರಜ್ಞೆ ನಮಗಿರುವುದಿಲ್ಲ, ಸರಿಯಾದಂಥ ತಿಳುವಳಿಕೆ ನಮಗಿರುವುದಿಲ್ಲ. ಆದ್ದರಿಂದ ಈ ವಾಕ್ಯ ಭಾಗವನ್ನು ನಾನು ಮುಂದುವರಿಸುವುದಕ್ಕಿಂತ ಮುಂಚಿತವಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಂಥ ಕ್ಷಮಾಪಣೆಯ ಸುಮಾರು 8 ಮೂಲ ಬುನಾದಿಯ ಸತ್ಯಗಳನ್ನು ನಿಮ್ಮ ಮುಂದಕ್ಕೆ ತರಬೇಕೆಂಬುದಾಗಿದ್ದೇನೆ. ಇಟ್ಸ್ ವೆರಿ ಇಂಪಾರ್ಟೆಂಟ್ ಟು ನೋಟ್ 8 ಫೌಂಡೇಶನಲ್ ಎಲಿಮೆಂಟ್ಸ್ ಆಫ್ ಎ ಬಿಬ್ಲಿಕಲ್ ಡಾಕ್ಟ್ರಿನ್ ಆಫ್ ಫರ್ಗಿವ್ನೆಸ್. ಕ್ಷಮಾಪಣೆಯ ಕುರಿತಾದಂಥ 8 ಪ್ರಾಮುಖ್ಯವಾದ ಬೋಧನೆಗಳು. ಫಿಲಿಮೋನ್ನ ಪತ್ರದಲ್ಲಿ ನಾನು ಅದನ್ನು ಓದುವುದಿಲ್ಲ, ನೋಡುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಸತ್ಯಗಳಲ್ಲಿ ಉಂಟು. ಆದರೆ 8 ಪ್ರಾಮುಖ್ಯವಾದಂಥ ಸತ್ಯಗಳನ್ನು ನಿಮ್ಮ ಗಮನಕ್ಕೆ ನಾನು ತರಬೇಕು ಎಂಬುದಾಗಿದ್ದೇನೆ. ನಾವು ದೇವರ ವಾಕ್ಯವನ್ನು ನಾವು ಆಲೋಚನೆ ಮಾಡುವಾಗ ನನ್ನ ಗಮನಕ್ಕೆ ಬರತಕ್ಕಂಥ ಮೊದಲನೆಯ ಒಂದು ವಾಕ್ಯ ಭಾಗ ಯಾವುದಂತ ಹೇಳಿದರೆ ವಿಮೋಚನಾಕಾಂಡ ಪುಸ್ತಕದಲ್ಲಿ ಬರೆಯಲ್ಪಟ್ಟಂಥ ಒಂದು ಭಾಗ ವಿಮೋಚನಾಕಾಂಡ ಪುಸ್ತಕ 5ನೇ ಅಧ್ಯಾಯ ದ ಬುಕ್ ಆಫ್ ಎಕ್ಸೋಡಸ್ 5ನೇ ಅಧ್ಯಾಯ ವಿಮೋಚನಾಕಾಂಡ ಪುಸ್ತಕ 20ನೇ ಅಧ್ಯಾಯ ನಾವು ಅಲ್ಲಿ 13ನೇ ವಚನ ನರಹತ್ಯೆ ಮಾಡಬಾರದು. ದೇವರು ನಮಗೆ ಕೊಟ್ಟ 10 ಅಪ್ಪಣೆಗಳಲ್ಲಿ ಒಂದು ಪ್ರಾಮುಖ್ಯವಾದಂಥ ಅಪ್ಪಣೆ ಇದು. ಆದರೆ ನಾವು ತಿಳ್ಕೊಳ್ಬೇಕು, ನರಹತ್ಯೆ ಮಾಡಬಾರದು, ಕೊಲೆ ಮಾಡಬಾರದು ಎಂಬುದಾಗಿ ವಾಕ್ಯ ಹೇಳುವಾಗ ಕೋಪ ಮತ್ತು ಕ್ಷಮೆ ಕೊಡದೇ ಇರುವಂಥದ್ದು ಅದು ನರಹತ್ಯೆಗೆ ಸಮಾನವಾಗಿದೆ ಎಂಬಂಥ ಸತ್ಯವನ್ನು ಯೇಸು ಕ್ರಿಸ್ತನು ಹೇಳಿದ. ಹೊಸ ಒಡಂಬಡಿಕೆಗೆ ಬರುವಾಗ ಮತ್ತಾಯನ ಸುವಾರ್ತೆಯಲ್ಲಿ ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನು ಹೇಳಿದಂಥ ಮಾತನ್ನು ಗಮನಿಸಿ. ಆತನು ಏನು ಹೇಳ್ತಾನೆ 5ನೇ ಅಧ್ಯಾಯಕ್ಕೆ ಬರುವಾಗ 21 ಮತ್ತು 22ನೇ ವಚನದಲ್ಲಿ ಯೇಸು ಕ್ರಿಸ್ತನು ಹೇಳಿದಂಥ ಮಾತೇನೆಂದರೆ ನರಹತ್ಯೆ ಮಾಡಬಾರದು, ನರಹತ್ಯೆ ಮಾಡುವವನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು ಎಂದು ಹಿರಿಯರಿಗೆ ಹೇಳಿಯದೇ ಎಂದು ಕೇಳಿದ್ದೀರಷ್ಟೇ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು. ತನ್ನ ಸಹೋದರನನ್ನು ನೋಡಿ ಛೀ ನೀಚ ಅನ್ನುವವನು ನ್ಯಾಯಸಭೆಯ ವಿಚಾರಣೆಗೆ ಒಳಗಾಗುವನು. ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುವನು ಎಂಬುದಾಗಿ ಯೇಸು ಕ್ರಿಸ್ತನು ಕೊಟ್ಟಂಥ ಬೋಧನೆ. ಹಳೆ ಒಡಂಬಡಿಕೆಯಲ್ಲಿ ನರಹತ್ಯೆ ಮಾಡಬಾರದು, ಆದರೆ ನೀನು ಕೋಪಗೊಂಡು ಇನ್ನೊಬ್ಬನನ್ನು ನೋಡಿ ನೀಚ ಅಂತ ಹೇಳುವವನು ಅಥವಾ ಮೂರ್ಖ ಅಂತ ಹೇಳುವವನು ಅವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ಹಾಗಾದರೆ ಯೇಸು ಕ್ರಿಸ್ತನು ಕೊಟ್ಟಂಥ ಬೋಧನೆಯಲ್ಲಿ ಬಹಳ ಪ್ರಾಮುಖ್ಯವಾದಂಥ ಒಂದು ಸತ್ಯ ಏನಂತ ಹೇಳಿದರೆ ನಾನು ಕೇವಲ ನರಹತ್ಯೆ ಮಾಡುವುದು ಪ್ರಾಮುಖ್ಯ ಅಲ್ಲ, ಆದರೆ ನಾನು ಇನ್ನೊಬ್ಬರನ್ನು ನಾನು ಕ್ಷಮೆ ಕೊಡದೆ ಹೋದರೆ ಅದು ನಿಜವಾಗಿಯೂ ಕೂಡ ದೊಡ್ಡದಾದಂಥ ಒಂದು ದುರಂತವಾಗಿದೆ, ಅದು ನರಹತ್ಯೆಗೆ ಸಮಾನವಾಗಿದೆ. ಮತ್ತಾಯನ ಸುವಾರ್ತೆ 22ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ನಾವು ಇನ್ನೊಂದು ವಾಕ್ಯ ಭಾಗವನ್ನು ನಾವು ಗಮನಿಸ್ಬೋದು. 22ನೇ ಅಧ್ಯಾಯದಲ್ಲಿ 39ನೇ ವಚನದಲ್ಲಿ ನಾವಲ್ಲಿ ಹೀಗೆ ನೋಡ್ತೇವೆ, ನಾವು ಇದಕ್ಕೆ ಸಮಾನವಾದ 2ನೇ ಆಜ್ಞೆ ಒಂದು ಉಂಟು, ಅದು ಯಾವುದಂದರೆ ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದು. ನನ್ನ ಪ್ರಿಯರೇ, ನಾವು
ನಮ್ಮನ್ನು ನಾವು ಪ್ರೀತಿಸಿಕೊಳ್ಳುತ್ತೇವೆ. ಆದರೆ ಇನ್ನೊಬ್ಬನನ್ನು ಪ್ರೀತಿ ಮಾಡಬೇಕಾದರೆ ನಾನು ಅವನನ್ನು ಕ್ಷಮಿಸಲಿಕ್ಕೆ ಕಲಿಯಬೇಕು. ಇದು ಮೊದಲನೇದಾದಂಥ ಒಂದು ದೊಡ್ಡ ಪಾಠ. ನನ್ನ ಪ್ರಿಯರೇ, ನಮ್ಮ ಜೀವನದಲ್ಲಿ ಈ ಒಂದು ಪ್ರಾಮುಖ್ಯವಾದಂಥ ಸರಳವಾದ ನಿಯಮವನ್ನು ನಾವು ಮರೆಯದಿರೋಣ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಸ್ವಾಮಿ, ನೀ ನಮಗೆ ಕೊಟ್ಟಂಥ ಅಮೂಲ್ಯವಾದ ಸತ್ಯಗಳಿಗಾಗಿ ನನಗೆ ಸ್ತೋತ್ರ. ನಮ್ಮ ಜೀವನದಲ್ಲಿ ಕ್ಷಮಾಪಣೆ ಎಂಬುವಂಥದ್ದು ಅದು ಎಷ್ಟು ಪ್ರಾಮುಖ್ಯವಾಗಿದೆ ಎಂಬುದನ್ನು ವಾಕ್ಯ ನಮಗೆ ಬೋಧಿಸ್ತದೆ. ಹಳೆ ಒಡಂಬಡಿಕೆಯಲ್ಲಿ ನರ ಹತ್ಯೆ ಮಾಡಬಾರದು ಎಂಬುದಾಗಿ ಹೇಳಿಯದೆ, ಆದರೆ ಯೇಸು ಕ್ರಿಸ್ತನು ಹೇಳಿದ್ದು, ನಿನ್ನ ಸಹೋದರನನ್ನು ನೀನು ದ್ವೇಷ ಮಾಡುವುದಾದರೆ ಅದು ನರಹತ್ಯೆಗೆ ಸಮಾನ. ನೀನು ಅವನನ್ನು ಕ್ಷಮಿಸುವುದಕ್ಕೆ ಸಿದ್ಧನಾಗಿರಬೇಕು. ನನ್ನ ಪ್ರಿಯರೇ, ಈ ವಾಕ್ಯದ ಸತ್ಯವನ್ನು ನಾವು ಕೇಳುವುದು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಅದನ್ನು ಅನುಸರಿಸುವಂಥ ಕೃಪೆ ನಮಗೆ ಅನುಗ್ರಹಿಸು. ಯೇಸು ಕ್ರಿಸ್ತನ ಅಮೂಲ್ಯವಾದ ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ ಘನಮಾನಗಳು ಉಂಟಾಗಲಿ ಕರ್ತನೆ. ಆಮೆನ್.